ಹಲೋ, ಎಲ್ರಿಗೂ ನಮಸ್ಕಾರ. ಹಾಯ್. ಇವತ್ತು ನಾವು ಮೂಡಿಗೆರೆಗೆ ಹೋಗ್ತಾ ಇದ್ದೀವಿ. ಸೊ ಆನ್ ದ ವೇ ಇಲ್ಲೊಂದು ಸ್ಪಾಟ್ ಸಿಕ್ತು, ಆ ಕಡೆ ತೋರಿಸಿ. ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ. ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಆ್ಯಕ್ಚುಲಿ ನಾವು ಮೂಡಿಗೆರೆಗೆ ಹೋಗ್ತಾ ಇದ್ವಿ. ಆನ್ ದ ವೇ ಆ ಸೌಂಡ್ ಕೇಳಿಬಿಟ್ಟು ಏನು ಇಷ್ಟೊಂದು ಸೌಂಡ್ ಅಂತ ನಿಲ್ಸಿದ ಮೇಲೆ ಗೊತ್ತಾಯಿತು ಅದು ಫಾಲ್ಸ್ ಅಂತ. ನೋಡಿದ್ರೆ ಮಾತ್ರ ಸಕ್ಕತ್ತಾಗಿತ್ತು. ಸೊ ಕೆಳಗಡೆ ಇಳಿದ್ಬಿಟ್ಟು ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಯೂಶ್ವಲಾಗಿ ಇದು ಮಳೆಗಾಲದಲ್ಲಿ ಮಾತ್ರ ಗೊತ್ತಾಗುತ್ತೆ, ಯಾಕೆಂದರೆ ಮಳೆಯೆಲ್ಲ ನೀರು ಚೆನ್ನಾಗಿರುತ್ತಲ್ವ, ಅದಕ್ಕೆ. ಸೊ ನಿಮಗೂ ಗೊತ್ತಾಗಲಿ ಅಂತ ನಾನು ಇಲ್ಲೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ದೇವನ ಕೆರೆ ಅಂತ ಕರೀತಾರೆ ಈ ಜಾಗಕ್ಕೆ, ಈ ಹಳ್ಳಿಗೆ, ಈ ಊರಿಗೆ. ನೋಡ್ತಾ ಇದ್ದೀರಾ, ಒಳ್ಳೆ ಪಿಕ್ನಿಕ್ ಸ್ಪಾಟ್ ಮಾತ್ರ. ನೋಡಿ, ನಾವು ಇಲ್ಲಿ ಮೇಲಿಂದ ಇಳಿದು ಬಂದಿದ್ದೀವಿ. ಅಲ್ಲೆಲ್ಲ ಸ್ವಲ್ಪ ಜನ ಇದ್ದರು, ಸೊ ನಾವು ಕೆಳಗಡೆ ಹೋಗ್ತಾ ಇದ್ದೀವಿ. ಸ್ಟೆಪ್ಸ್ ಇದೆ, ನಮ್ಮ ಹಸ್ಬೆಂಡ್ ಇಳಿತಾ ಇದ್ದಾರೆ. ಚೆನ್ನಾಗಿದೆಯಾ? ಹೆಂಗಿದೆ ಎಕ್ಸ್ಪೀರಿಯನ್ಸು? ಆ್ಯಕ್ಷನ್ ಮಾಡಿ, ಕೇಳಿಸಲ್ಲ ಮೈಕ್, ನಾನು ಮಾತ್ರ ಹಾಕೊಂಡಿದ್ದೆ. ಸೊ ಇಳಿರಿ ಕೆಳಗಡೆ. ಏನಾಗಲ್ಲ ಮಗಳು, ಎದುರು ಕುಟ್ಲಿ. ನನ್ನ ಮಗಳು ಆ ನೀರು ಬರ್ತಾರ ಅಂತ ಸೌಂಡಿಗೆ ಸ್ವಲ್ಪ ಎದುರ್ಕೊಂಡ್ಬಿಟ್ಟಿದ್ದಾಳೆ. ನಾವು ಆ್ಯಕ್ಚುಲಿ ಮೇಲ್ಗಡೆ ತುಂಬ ಜನ ಇದ್ದರು, ವೀಡಿಯೋ ಮಾಡೋಕ್ಕೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಕೆಳಗಡೆ ಬಂದ್ವಿ. ಆದರೆ ಮೇಲ್ಗಡೆಗಿಂತ ಇಲ್ಲಿ ಇನ್ನೂ ತುಂಬ ಚೆನ್ನಾಗಿದೆ ವ್ಯೂ. ನೋಡ್ತಾ ಇದ್ದೀರಾ ನೀವು, ಸುತ್ತ ಹಸಿರು, ಮಧ್ಯದಲ್ಲಿ ನೀರು ಹರಿತಾ ಇರೋವಂಥದ್ದು. ಪ್ರಕೃತಿನೇ ಸಾಟಿ ಅಂತ ಅದಕ್ಕೆ ಹೇಳೋದು. ಸಕ್ಕತ್ತಾಗಿತ್ತು ವ್ಯೂ ಮಾತ್ರ. ವೀಡಿಯೋ ಏನಾದರೂ ಮಧ್ಯದಲ್ಲಿ ಅಲ್ಲಿ ಇಲ್ಲಿ ಶೇಕ್ ಆಗುತ್ತೆ, ದಯವಿಟ್ಟು ಕ್ಷಮೆಯಲ್ಲಿ. ಸ್ವಲ್ಪ ರಿಸ್ಕ್ ತೊಗೊಂಡು ವೀಡಿಯೋ ಮಾಡಿದ್ದೀನಿ. ಸೊ ಮಧ್ಯದಲ್ಲಿ ಏನಾದರೂ ಅಲ್ಲಿ ಇಲ್ಲಿ ಏನಾದರೂ ಶೇಕ್ ಆದರೆ ವೀಡಿಯೋ ದಯವಿಟ್ಟು ಕ್ಷಮೆ. ಇನ್ನು ಈ ಫಾಲ್ಸ್ ಹೆಸರು ಗುಂಡಿ ಫಾಲ್ಸ್ ಅಂತ. ಸಕಲೇಶ್ಪುರ ಆದಮೇಲೆ ಸುಮಾರು ಒಂದು 10-15 ಕಿಲೋಮೀಟ್ರ್ ಆದಮೇಲೆ ನಮಗೆ ಈ ಸ್ಪಾಟ್ ಸಿಗುತ್ತೆ. ಬೇಲೂರು ಹಳೆಬೀಡು ಕಡೆಯಿಂದ ಬರೋವಂಥವ್ರಿಗೆ ಹಾನ್ಬಾಳ್ ಸಿಗುತ್ತೆ. ಹಾನ್ಬಾಳ್ ಆದಮೇಲೆ ಸಿಗೋವಂಥ ನೆಕ್ಸ್ಟ್ ಸ್ಪಾಟೇ ಇದಾಗಿರುತ್ತೆ. ಒಳ್ಳೆ ಪಿಕ್ನಿಕ್ ಸ್ಪಾಟ್ ಅಂತ ಹೇಳ್ಬೋದು ಇದನ್ನು. ಮೈಕ್ ಹಾಕ್ಕೊಂಡಿದ್ರಿಂದ ನಾನು ಅಲ್ಲೇ ಮಾತಾಡೋಕ್ಕೆ ಟ್ರೈ ಮಾಡ್ತಿದ್ದೆ, ಬಟ್ ಆ ನೀರಿನ ಫೋರ್ಸು ಸೌಂಡಿಗೆ ಏನೂ ಕೇಳಿಸ್ತಾ ಇರಲಿಲ್ಲ. ಫೈನಲಿ ನಾನು ವಾಯ್ಸ್ ಓವರ್ ಮಾಡಬೇಕಾಯಿತು. ಸುಮಾರು ಒಂದು 20 ಅಡಿಯಿಂದ ಬೀಳ್ತಾ ಇರ್ಬೋದು ಅನಿಸುತ್ತೆ ಆ ನೀರು. ಫೈನಲಿ ಸ್ವಲ್ಪ ರಿಸ್ಕ್ ತೊಗೊಂಡು ಅಲ್ಲಿ ವೀಡಿಯೋ ಮಾಡೋಣ ಅಂತ ಹೋಗಿದ್ದೀನಿ. ಸ್ವಲ್ಪ ಕೇರ್ಫುಲ್ ಆಗಿರಬೇಕು, ಯಾಕೆಂದರೆ ಅಲ್ಲಿ ಮಳೆ ಎಲ್ಲ ಬಂದು ಸ್ವಲ್ಪ ಪಾಚಿ ಕಟ್ದಂಗೆ ಆಗಿರುತ್ತೆ. ಸ್ವಲ್ಪ ಸ್ಕಿಡ್ ಆದರೆ ಕಷ್ಟ, ಸೊ ಕೇರ್ಫುಲ್ ಆಗಿರಬೇಕಷ್ಟೆ. ಸೊ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ವ್ಯೂ ಅಂತ. ತೋರಿಸ್ತೀನಿ ನೋಡಿ. ಸೊ ನಿಮಗೂ ಯಾವಾಗಾದ್ರೂ ಟೈಮ್ ಆದಾಗ ಖಂಡಿತ ಬಂದು ನೋಡಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ವ್ಯೂ ಅಂತ. ಮಳೆ ಬರ್ತಾ ಇದೆ, ಅದರಲ್ಲೇ ವಿಡಿಯೋ ಮಾಡ್ತಾ ಇದ್ದೀವಿ. ಫೈನಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಾವು ಹೋಗಬೇಕು, ಎಂಜಾಯ್ ಮಾಡಬೇಕು. ಆದರೆ ನಾವಲ್ಲಿ ಪ್ಲಾಸ್ಟಿಕ್ ಬಿಸಾಕೋದಾಗಲಿ, ಪ್ರಕೃತಿಗೆ ಹಾನಿಯಾಗೋಂಥ ಯಾವುದೇ ಕೆಲಸಗಳನ್ನ ಮಾಡದೇ ಇದ್ದರೆ ಅದೇ ನಾವು ಪ್ರಕೃತಿಗೆ ಮಾಡೋವಂಥ ದೊಡ್ಡ ಉಪಕಾರ ಅಂತ ಕೇಳ್ಕೊತೀನಿ. ನಿಮಗೂ ಕೂಡ ಸಮಯ ಆದಾಗ ಹೋಗಿ ನೋಡ್ಕೊಂಬನ್ನಿ. ನನ್ನ ಈ ಪ್ರಯತ್ನ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು.